ಯಾಕಣ್ಣ ಏನಾಯ್ತು? ಭಾಳ ಏನೋ ಚಿಂತೆ ಮಾಡ್ಲಿಕತ್ತಿಯಲ್ಲ. ಏನಿಲ್ಲ, ಏನಾಯ್ತು ಹೇಳಣ್ಣ. ಯಾಕೋ ಮುಖ ಸಪ್ಪಗಾಗ್ಯದಲ್ಲ. ಅವ್ರು ನಮಗೆಲ್ಲ ಕಲಿಸಿದ್ರಲ್ಲ, ಅವ್ರ ಮುಖಂಗ್ ಸರ್ ತೀರ್ಕೊಂಡ್ಬಿಟ್ರಂತಮ್ಮ. ಅವರೇ ಹೇಳ್ಕೊಡ್ತಿದ್ರು. ಹೌದು, ಎಷ್ಟು ಚಲೋ ತಿಳಿಸಿ ಹೇಳ್ಕೊಡ್ತಿದ್ರು. ನಮ್ಮೆಲ್ಲ ಜೊತೆ ಎಷ್ಟು ಚಲೋ ಮಾತಾಡ್ತಾ ಇದ್ರು. ಯಾಕೆ ಮಮ್ಮ, ಏನಾಗಿತ್ತು? ಹೌದಣ್ಣ, ಮೊನ್ನೆ ಏನೋ ಚಲೋ ಇದ್ರಲ್ಲ, ಏನಾಯ್ತು ಸಡನ್ ಆಗಿ? ಅವ್ರಿಗೆ ಸ್ವಲ್ಪ ದಿವಸದಿಂದ ಕೋವಿಡ್ ಪಾಸಿಟಿವ್ ಅಂತಂದು ಹೇಳಿದ್ರು. ಆಮೇಲೆ ಏನದ ಹಂಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಅಡ್ಮಿಟ್ ಮಾಡಿದ್ರು. ಒಮ್ಮೆಗೆ ಇವತ್ತು ಮುಂಜಾನೆ ತೀರ್ಕೊಂಡ್ರ ಅಂತೇಳಿ ಸುದ್ದಿ ಬಂತದ. ಆಕ್ಸಿಜನ್ ಲೆವೆಲ್ ಕಡಿಮೆ ಆಗಿತ್ತಂತ. ಏನು ಮಾಡ್ಲಿಕ್ಕಾಗಲ್ಲ. ಆಕ್ಸಿಜನ್ ಲೆವೆಲ್ ಕಡಿಮೆ ಐತಂದ್ರ ಮುಗೀತು. ಅದಕ್ಕೇನು ಪರಿಹಾರ ಇಲ್ಲೇನು? ಅದಕ್ಕೆಲ್ಲ ಒಂದು ಪರಿಹಾರ ಅದ. ಏನದು? ನಮ್ಗೆಲ್ಲ ಆಕ್ಸಿಜನ್ ಎದರಿಂದ ಬರ್ತದ? ಅದಕ್ಕೆ ನಾವು ಗಿಡ ಮರಗಳ ಸಂಖ್ಯೆ ಜಾಸ್ತಿ ಮಾಡಬೇಕು. ಗಿಡ ಮರಗಳ ಸಂಖ್ಯೆ ಜಾಸ್ತಿ ಇದ್ದಾವಲ್ಲ, ನಮ್ಮೂರಾಗ ಸಾಕಷ್ಟು ಗಿಡ ಅವ, ಯಾಕೆ ಬೆಳೆಸ್ಬೇಕು? ನಮ್ಮೂರಾಗ ಅಷ್ಟೇ ಅಲ್ಲಮ್ಮ, ಇಡೀ ಭೂಮಿ ಮೇಲೆ ಗಿಡ ಮರಗಳ ಸಂಖ್ಯೆ ಜಾಸ್ತಿ ಆಗ್ಬೇಕು. ಹಂಗಂದ್ರ ಆಕ್ಸಿಜನ್ ಕೊರತೆ ಕಮ್ಮಿ ಆಗತ್ತ. ನಾವ್ ಅಷ್ಟೇ ಬೆಳೆಸ್ಬೇಕೇನ್ ಗಿಡ? ನಾವಷ್ಟೇ ಗಿಡ ನೆಟ್ರೆ ನಡೆಯಂಗಿಲ್ಲ. ನಾವು ನಮ್ಮ ಶಿಕ್ಷಕರ ನೆನಪಿಗಾಗಿ ಎಲ್ಲರೂ ಒಂದೊಂದು ಗಿಡ ನೆಡೋಣ. ಅವ್ರ ಕೈಯಲ್ಲಿ ಸಾಕಷ್ಟು ಜನ ಕಲ್ತಿದ್ದಾರೆ. ಇವತ್ತು ಅವರು ಕಲ್ತವರೆಲ್ಲ ಬೆಂಗಳೂರಲ್ಲಿದ್ದಾರೆ, ಮಂಗಳೂರಲ್ಲಿದ್ದಾರೆ, ಮುಂಬೈಯಲ್ಲಿದ್ದಾರೆ, ಉಡುಪಿಯಲ್ಲಿದ್ದಾರೆ. ಎಷ್ಟೋ ಜನ, ಲಕ್ಷಾಂತರ ವಿದ್ಯಾರ್ಥಿಗಳು ಎಲ್ಲೆಲ್ಲೋ ಹೋಗಿದ್ದಾರೆ. ಅವರೆಲ್ಲರೂ ಒಂದೊಂದೇ ಗಿಡ ನೆಟ್ಟರೆ ಸಾಕು, ಎಷ್ಟೋ ಆಮ್ಲಜನಕ ಸೃಷ್ಟಿಯಾಗುತ್ತೆ. ಅವರ ನೆನಪಿಗಾಗಿ ನಾವು ಒಂದೊಂದೇ ಗಿಡ ನೋಡೋಣ ಸರ್. ಎಲ್ಲರೂ ಅವ್ರವ್ರ ಶಿಕ್ಷಕರಿಗೋಸ್ಕರ ಒಂದೊಂದು ಗಿಡನ. ಹಸಿರೊಳಗಡೆ ಉಸಿರಾಡಗಿದೆ. ಈ ಗಿಡ ದೊಡ್ಡದಾದ್ಮೇಲೆ ನಮ್ಗೆಲ್ಲ ಏನ್ ಕೊಡ್ತದ? ನೆರಳು ಕೊಡ್ತದ, ನಮಗ್ ಹೂವ ಕೊಡ್ತದ, ನಮಗ್ ಹಣ್ಣು ಕೊಡ್ತದ, ನಮಗೆಲ್ಲ ಆಕ್ಸಿಜನ್ ಕೊಡ್ತದ. ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ. ನಮಸ್ಕಾರ ಸ್ನೇಹಿತರೆ. ಈ ಕರೋನಾ ಎಂಬ ಮಹಾಮಾರಿಗೆ ಇಡೀ ಜಗತ್ತೇ ಅಲ್ಲೋಲ ಕಲ್ಲೋಲ ಆಗಿದೆ. ಎಷ್ಟೋ ಜನ ನಮ್ಮ ಆತ್ಮೀಯರೇ ತೀರ್ಕೊಂಡ್ರು ಅಂತ ಹೇಳ್ಕೊತಾ ಇರ್ತೀವಿ. ಸ್ಟೇಟಸ್ನಲ್ಲಿ RIP ಅಂತ ಹಾಕ್ತಾ ಇರ್ತೀವಿ. ಹೇಗೆ ಸತ್ರು ಅಂತ ಕೇಳಿದ್ರೆ ಆಕ್ಸಿಜನ್ ಕೊರತೆ ಅಂತ ಹೇಳ್ತಾ ಇರ್ತೀವಿ. ಆದರೆ ಒಂದು ತಿಳ್ಕೊಳ್ಳಿ, ಆ ಆಕ್ಸಿಜನ್ ಹೇಗೋಯ್ತು ಅಂತಂದ್ರೆ, ಎಷ್ಟೋ ಬಿಲ್ಡಿಂಗ್ಗಳನ್ನ ಕಟ್ಟಲಿಕ್ಕೋಸ್ಕರ ಎಷ್ಟೋ ಗಿಡ ಮರಗಳನ್ನು ಕಡಿದಿದ್ದು ನಾವೇ. ಇವತ್ತು ಆಕ್ಸಿಜನ್ ಇಲ್ಲ ಅಂತ ಹೇಳಿ ಸಾಯ್ತಾ ಇರೋದು ನಾವೇ. ಅವ್ರು ಸತ್ತಾಗ RIP ಅಂತ ಇಡೋ ಬದಲಿ ನಾಳೆ ಪರಿಸರ ದಿನಾಚರಣೆಗೆ ಒಂದೇ ಒಂದು ಗಿಡ ನೆತ್ತು ಅವರ ಸ್ಮರಣಾತ್ಮಕವಾಗಿ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಿ. ಪರಿಸರ ದಿನಾಚರಣೆಯ ಶುಭಾಶಯ.